ನಮಸ್ಕಾರ ಸ್ನೇಹಿತರೆ, ಸ್ವಾದಿಷ್ಟ ಪಾಕಶಾಲೆಗೆ ಸ್ವಾಗತ. ನನ್ನ ಇವತ್ತಿನ ರೆಸಿಪಿ ಫ್ರೆಂಚ್ ಫ್ರೈಸ್. ನಾನಿವತ್ತು ನಿಮಗೆ ತುಂಬ ಸಿಂಪಲ್ಲಾಗಿ ಹಾಗೆ ಕ್ವಿಕ್ಕಾಗಿ ಫ್ರೆಂಚ್ ಫ್ರೈಸ್ನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ನೀವಿಲ್ಲಿ ಆಲೂಗಡ್ಡೆನ ಬೇಯಿಸೋದಾಗಲಿ ಅಥವಾ ಫ್ರೀಸ್ ಮಾಡೋದಾಗಲಿ ಅವಶ್ಯಕತೆ ಇಲ್ಲ. ಇದೇ ಸ್ಟೆಪ್ಸ್ನ ಫಾಲೋ ಮಾಡಿದ್ರೆ ಖಂಡಿತ ರೆಸ್ಟೋರೆಂಟ್ಗಳಲ್ಲಿ ಯಾವ ರೀತಿ ಇರುತ್ತೆ ಅದೇ ರೀತಿ ರುಚಿನ ನೀವು ಮನೆಯಲ್ಲಿ ಪಡೀಬೋದು. ಹಾಗಾದರೆ ಬನ್ನಿ, ಮಾಡುವ ವಿಧಾನ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಆಲೂಗಡ್ಡೆನ ಸಿಪ್ಪೆನ ತೆಕ್ಕೊತಾ ಇದ್ದೀನಿ. ಆದಷ್ಟು ಆಲೂಗಡ್ಡೆನ ಈ ರೀತಿ ದೊಡ್ಡ ದೊಡ್ಡದಾಗಿರೋ ಆಲೂಗಡ್ಡೆ ಸಿಕ್ಕಿದ್ರೆ ತಗೊಳ್ಳಿ. ಆವಾಗ ಪೀಸಸ್ ಉದ್ದುದ್ದಕ್ಕೆ ಚೆನ್ನಾಗಿ ಬರುತ್ತೆ. ನಾನು ಪೀಲ್ ಮಾಡಿದ್ಮೇಲೆ ಅದನ್ನು ನೀರಿನಲ್ಲಿ ನೆನೆಸಿಟ್ಕೊತಾ ಇದ್ದೀನಿ, ಇಲ್ಲಾಂದರೆ ಕಪ್ಪಗಾಗ್ಬಿಡುತ್ತೆ. ಮೊದಲಿಗೆ ಈ ರೀತಿ ಎಡ್ಜಸ್ ಕಟ್ ಮಾಡಿ ತೆಕ್ಕೊಳ್ಳೋಣ. ಆಮೇಲೆ ಇಲ್ಲಿ ಕೂಡ ಫಸ್ಟ್ ಎಡ್ಜಸ್ನ ತೆಕ್ಕೊಂಬಿಡಿ. ಮಧ್ಯ ಪೋರ್ಷನ್ ಏನಿದೆ ಅದನ್ನು ಈ ರೀತಿ ರೆಕ್ಟ್ಯಾಂಗ್ಯುಲರ್ ಆಗಿ ಕಟ್ ಮಾಡ್ಕೊಳ್ಳೋಣ. ಆಗ ಪೀಸಸ್ ಒಂದೇ ಸಮನಾಗಿ ಬರುತ್ತೆ, ಒಂದೇ ಥಿಕ್ನೆಸ್ನಲ್ಲಿ. ನೋಡಿ, ಈ ಥಿಕ್ನೆಸ್ಗೆ ಇದನ್ನು ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಸೈಜ್ಗಿದ್ರೆ ಚೆನ್ನಾಗಿ ಬರುತ್ತೆ ಫ್ರೆಂಚ್ ಫ್ರೈಸು, ಇಷ್ಟು ಉದ್ದುದ್ದಕ್ಕಿದ್ರೆ. ಈಗ ಇದನ್ನು ನೀರಿಗೆ ಹಾಕಿ ಇಟ್ಕೊತಾ ಇದ್ದೀನಿ. ಅಷ್ಟು ಸೈಜ್ ಸಿಕ್ಕಿಲ್ಲ ಆಲೂಗಡ್ಡೆ ಅಂದರೆ ಮೀಡಿಯಮ್ ಸೈಜ್ನಲ್ಲೂ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದೇ ರೀತಿ ಎಡ್ಜಸ್ ಕಟ್ ಮಾಡಿಕೊಂಡು ಈ ಸೈಜು ಎಡ್ಜಸ್ ಪೋರ್ಷನ್ ಏನಿದೆ ಎಡ್ಜ್ ಆ ಕಡೆ ಈ ಕಡೆ ತೆಕ್ಕೊಂಡು ಮಧ್ಯದಲ್ಲಿ ರೆಕ್ಟ್ಯಾಂಗ್ಯುಲರ್ ಆಗಿ ಕಟ್ ಮಾಡಿಕೊಂಡು ಈ ರೀತಿ ಉದ್ದುದ್ದಕ್ಕೆ ಹೆಚ್ಕೊಳ್ಳೋಣ. ಒಂದೇ ಥಿಕ್ನೆಸ್ ಇರಬೇಕು ಆ ರೀತಿ. ಈಗ ಇದನ್ನು ನೀರಿಗೆ ಹಾಕಿಟ್ಕೋತಾ ಇದ್ದೀನಿ. ಇವಾಗ ಇದನ್ನು 2-3 ಬಾರಿ ತೊಳಿಬೇಕಾಗುತ್ತೆ, ಯಾಕಂದರೆ ಆಲೂಗಡ್ಡೆನಲ್ಲಿ ತುಂಬ ಸ್ಟಾರ್ಚ್ ಇರುತ್ತೆ, ಅದು ತುಂಬ ಸ್ಟಿಕ್ಕಿ ಮಾಡಿಬಿಡುತ್ತೆ ನೀವು ಹಾಗೆ ಇದನ್ನು ಕರಿಯೋಕ್ಕೆ ಹೋಗ್ಬಿಟ್ರೆ. ಆದ್ದರಿಂದ 2-3 ಬಾರಿ ಚೆನ್ನಾಗಿ ತೊಳ್ಕೋಬೇಕು, ನೀರೆಲ್ಲ ಕ್ಲಿಯರಾಗಿ ಬರೋ ತನಕ ಅಲ್ಲಿ ತನಕ ತೊಳ್ಕೋಬೇಕು ಚೆನ್ನಾಗಿ ಇದನ್ನು. ಈಗ ಇದನ್ನು ನಾನು ಒಂದ್ಸಲ ಸ್ಟ್ರೈನರ್ನಲ್ಲಿ ಹಾಕಿ ನೀರೆಲ್ಲ ಸೋರೋಗೋ ತನಕ ಇಡ್ತೀನಿ, ಒಂದೆರಡು ನಿಮಿಷಗಳ ಕಾಲ. ಈಗ ಒಂದು ಕಾಟನ್ ಬಟ್ಟೆ ಅಥವಾ ಟವಲ್ ಯಾವುದ್ರ ಮೇಲಾದ್ರೂ ಹಾಕಿ ನೀಟಾಗಿ ಹಿಂಗೆ ಹರಡಿ, ಒಂದ್ರ ಮೇಲೆ ಒಂದು ಬೇಡ, ನೀಟಾಗಿ ಸ್ವಲ್ಪ ದೂರ ದೂರಕ್ಕೆ ಈ ರೀತಿ ಆಲೂಗಡ್ಡೆನೆಲ್ಲ ಸಪ್ರೇಟಾಗಿ ಹರಡಿ. ಯಾಕಂದರೆ ತೇವಾಂಶ ಇರೋದ್ರಿಂದ ಒಂದ್ರ ಮೇಲೆ ಒಂದು ಹಾಕಿದ್ರೆ ನೀಟಾಗಿ ಹೋಗೋದಿಲ್ಲ ಅದರಲ್ಲಿರುವ ತೇವಾಂಶ. ಅದರಿಂದ ನೀಟಾಗಿ ಈ ರೀತಿ ಹರಡ್ಕೊಂಡು ಒಂದ್ಸಲ ಲೈಟಾಗಿ ಈ ರೀತಿ ಪ್ರೆಸ್ ಮಾಡಿ ಟವಲಿಂದ. ಆಗ ಚೆನ್ನಾಗಿ ಅದೇ ತೇವಾಂಶ ಎಲ್ಲ ಹೀರ್ಕೊಂಬಿಡುತ್ತೆ ಟವಲ್ಲು. ಆ ರೀತಿ ಮಾಡ್ಕೊಳ್ಳಿ, ತುಂಬ ಜೋರಾಗಿ ಪ್ರೆಸ್ ಮಾಡಲಿಕ್ಕೆ ಹೋಗಬೇಡಿ, ಸುಮ್ಮನೆ ಲೈಟಾಗಿ ಪ್ರೆಷರ್ ಹಾಕಿ ಈ ರೀತಿ ಮಾಡಿ. ನೋಡಿ, ಇದೆಲ್ಲ ಚೆನ್ನಾಗಿ ಡ್ರೈ ಆಗಿದೆ ಆಲೂಗಡ್ಡೆ. ನಾನು ಇದನ್ನೆಲ್ಲ ಒಂದು ಬೌಲ್ಗೆ ಹಾಕೊತ ಇದ್ದೀನಿ. ಈಗ ನಾನು ಇದಕ್ಕೆ ಕಾರ್ನ್ಫ್ಲೋರ್ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಒಂದು 2-2.5 ಟೀಸ್ಪೂನಷ್ಟು ಕಾರ್ನ್ಫ್ಲೋರು. ಕಾರ್ನ್ಫ್ಲೋರ್ ಹಾಕಿದ್ಮೇಲೂ ಅಷ್ಟೇ, ನೀರೇನು ಹಾಕೋಕ್ಕೆ ಹೋಗಬೇಡಿ. ಆಲೂಗಡ್ಡೆನಲ್ಲಿ ತೇವಾಂಶ ಸ್ವಲ್ಪನಾದ್ರೂ ಇದ್ದೇ ಇರುತ್ತೆ, ನಾವು ಎಷ್ಟೇ ತೆಗೆದ್ರೂ ಅದೇ ಸಾಕು, ಚೆನ್ನಾಗಿ ಕೋಟಾಗುತ್ತೆ ಕಾರ್ನ್ಫ್ಲೋರು. ನೋಡಿ, ಚೆನ್ನಾಗಿ ಕೋಟಾಗಿದೆ ಕಾರ್ನ್ಫ್ಲೋರು ಎಲ್ಲ ಆಲೂಗಡ್ಡೆ ಮೇಲೂ. ಈಗ ನಾನು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ, ಚೆಕ್ ಮಾಡಿ ನೋಡೋಣ ಕಾದಿದೆಯಾ ಅಂತ. ನೋಡಿ, ಚೆನ್ನಾಗಿ ಕಾದಿದೆ, ಎಣ್ಣೆ ಚೆನ್ನಾಗಿ ಕಾದಿರಬೇಕು ನೀವು ಕರಿಯಲಿಕ್ಕೆ ಮುಂಚೆ. ಹಾಗೆಯೇ ಒಟ್ಟಿಗೆ ಅಷ್ಟು ಹಾಕ್ಲಿಕ್ಕೆ ಹೋಗಬೇಡಿ, ಬ್ಯಾಚಸ್ನಲ್ಲಿ ಒಂದಾದ್ಮೇಲೆ ಒಂದು ನಂತರ ಕರ್ಕೊಳ್ಳಿ. ಈಗ ನಾನು ಮೊದಲಿಗೆ ಇಷ್ಟು ಹಾಕ್ಕೊಂಡು ಕರ್ಕೊತಾ ಇದ್ದೀನಿ. ಫ್ಲೇಮು ಅಷ್ಟೇ, ಫಸ್ಟ್ 3 ಮಿನಿಟ್ಸ್ ಸ್ವಲ್ಪ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಕರ್ಕೊಳ್ಳಿ, ಆಮೇಲೆ ಸ್ವಲ್ಪ ಮೀಡಿಯಮ್ ಮಾಡಿಕೊಂಡು ಫ್ಲೇಮ್ನ ಕರ್ಕೊಳ್ಳಿ. ಮಧ್ಯಾಹ್ನ ಅಷ್ಟೇ, ನೀವು ಟೆಂಪ್ರೇಚರ್ ಅಡ್ಜಸ್ಟ್ ಮಾಡ್ಕೊತಾ ಇರಬೇಕು, ಹೈ ಟು ಮೀಡಿಯಮ್ ಇಟ್ಕೊಂಡು. ಇನ್ನು ಲೈಟ್ ಗೋಲ್ಡನ್ ಬ್ರೌನ್ ಆಗೋ ತನಕ ಕರಿಬೇಕು, ಟೆಂಪ್ರೇಚರ್ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ತಾ ಇರಿ. ಈಗ ನೋಡಿ, ಸ್ವಲ್ಪ ಲೈಟಾಗಿ ಬ್ರೌನ್ ಆಗಿದೆ, ಇದು ಇನ್ನೊಂದು ಸ್ವಲ್ಪ ಡಾರ್ಕ್ ಆಗಬೇಕು. ನೋಡಿ, ಈ ಕಲರ್ ಬಂದಾಗ ತೆಕ್ಕೊಂಬಿಡಿ, ಇದು ಪರ್ಫೆಕ್ಟ್ ಕಲರ್. ಇದು ಈ ಕಲರ್ ಬಂದಾಗ ತೆಕ್ಕೊಳ್ಳಿ. ಈಗ ಇದನ್ನು ನಾನು ಟಿಶ್ಯೂ ಪೇಪರ್ ಮೇಲೆ ಹಾಕಿ ಡ್ರೈನ್ ಆಗ್ಲಿಕ್ಕೆ ಬಿಡ್ತೀನಿ, ಎಕ್ಸ್ಟ್ರಾ ಎಣ್ಣೆ ಇದ್ದರೆ ಹೋಗುತ್ತೆ. ನೋಡಿ, ಇನ್ನೊಂದು ಸಲ ಅದೇ ರೀತಿ ಹಾಕ್ಕೊತಾ ಇದ್ದೀನಿ. ಇನ್ನೊಂದು ಬ್ಯಾಚ್ನಲ್ಲಿ ಅದೇ ರೀತಿ ಫ್ಲೇಮ್ ಹೈನಲ್ಲಿ ಇಟ್ಕೊಳ್ಳಿ, ಫಸ್ಟ್ 2-3 ಮಿನಿಟ್ಸು, ಆಮೇಲೆ ಮೀಡಿಯಮ್ ಮಾಡ್ಕೊಳ್ಳಿ, ಆಮೇಲೆ ಟೆಂಪ್ರೇಚರ್ನ ಅಡ್ಜಸ್ಟ್ ಮಾಡಿಕೊಂಡು ಈ ರೀತಿ ಲೈಟ್ ಗೋಲ್ಡನ್ ಬ್ರೌನ್ ಬರೋವಾಗ ತೆಕ್ಕೊಂಬಿಡಿ. ಈಗ ಎಣ್ಣೆ ಎಲ್ಲ ಹೋಗಿದೆ ಚೆನ್ನಾಗಿ. ಈಗ ನೀವು ಬೇಕಿದ್ರೆ ಬರೀ ಉಪ್ಪು ಹಾಕ್ಬೋದು ಇದಕ್ಕೆ, ಪರವಾಗಿಲ್ಲ. ಅಥವಾ ಸ್ವಲ್ಪ ಸ್ಪೈಸಿಯಾಗಿ ಬೇಕು ಅಂದರೆ ನಾನು ಇಲ್ಲಿ ಚಿಲ್ಲಿ ಪೌಡರ್ ಉಪ್ಪು ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಅದನ್ನು ಸುಮ್ಮನೆ 1 ಟೀಸ್ಪೂನ್ ಈ ರೀತಿ ಸ್ಪ್ರಿಂಕಲ್ ಮಾಡ್ಕೊಳ್ಳೋಣ. ನೋಡಿ, ಈಗ ಚೆನ್ನಾಗಿ ಟಾಸ್ ಮಾಡ್ಕೊಳ್ಳಿ, ಕೇಳಿಸ್ತಿರ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಈಗ ನೋಡಿ, ಫ್ರೆಂಚ್ ಫ್ರೈಸ್ ರೆಡಿ ಇದೆ, ತುಂಬ ಕ್ರಿಸ್ಪಿಯಾಗಿದೆ ಹೊರಗಡೆಯಿಂದ, ಒಳಗಡೆ ಬೆಂದಿದೆ ಮತ್ತು ಅಷ್ಟೇ ಸಾಫ್ಟಾಗಿದೆ. ಖಂಡಿತ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೆಲ್ಲ ಇಷ್ಟ ಆಗುತ್ತೆ. ವೀಡಿಯೋಸ್ ಇಷ್ಟ ಆಗ್ತಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್.